ನನ್ನ ಮಗನೇ, ಕೈ ಬಿಡುವ ಒಂಟಿ ಹೆಣ್ಣನ್ನು. ಒಂಟಿ ಹೆಣ್ಣಿಗೆ ಬಂಟನಾಗಿ ಬಂದ ನೀನೇ ಅವನಲ್ಲೇ. ಹೆಣ್ಣಿನ ಮೇಲೆ ಕಣ್ಣು ಹಾಕಲು ಬಂದವರ, ಪ್ರಾಣ ಹೀರಲು ಬಂದ ನಿನ್ನ ಪಾಲಿನ ಯಮಧರ್ಮ. ಯಮಧರ್ಮ ಲೇ ಅರ್ಜುನ, ನೀನೇ ಇವಳ ಮೆಚ್ಚಿ ಬಂದ ಹುಚ್ಚ. ಬರೀ ಹುಚ್ಚ ಅಷ್ಟೇ ಅಲ್ಲ, ಈ ಸಾಧುವೆ ಶೀಲವನ್ನು ಕಲಿಯಲು ಬಂದವರ, ರಕ್ತ ಕುಡಿಯಲು ಕಂಕಣ ಬದ್ಧನಾಗಿ ನಿಂತ ಗಂಡುಗಳ ಕೆಚ್ಚ. ಲೇ ಅರ್ಜುನ, ಸುಮ್ಮನೆ ನನ್ನ ತಂಟೆಗೆ ಬರಬೇಡ. ಈ ಗಜೇಂದ್ರ ಯಾರು, ಎಂತ ವ್ಯಕ್ತಿ ಅಂತ ನಿನಗೆ ಏನು ತಿಳಿದಿಲ್ಲ. ಸುಮ್ಮನೆ ಇವಳನ್ನು ಕೈ ಬಿಟ್ಟು ಇಲ್ಲಿಂದ ಹೊರಟು ಹೋಗು ಮಗನೇ. ಹೇ ಗಜೇಂದ್ರ, ನಿನಗೆ ಎದರಿ ಕಟುಕರ ಕೈಯಲ್ಲಿ ಕುರಿ ಬಿಟ್ಟು ಹೋಗುವ ನಾಮರ್ಥ ನಾನಲ್ಲ. ನೀನಾರೆಂದು ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಈ ಹೆಣ್ಣು ಬಾಳಿನ ಕಣ್ಣು. ಮರ್ಯಾದೆಯಿಂದ ನೀವಳನ್ನು ಇಲ್ಲಿಂದ ಬಿಟ್ಟು ಹೋದರೆ ಸರಿ, ಇಲ್ಲದಿದ್ದರೆ ಅಂದಿನ ಕುರುಕ್ಷೇತ್ರದ ಮಹಾಯುದ್ಧ ಹಿಂದೆ ನಡೆದು ಹೋಗುತ್ತದೆ. ಎಚ್ಚರವಿರಲಿ. ಆ ಧೈರ್ಯ ನಿನ್ನಲ್ಲಿದೆಯೇ? ಮತ್ತೊಮ್ಮೆ ಇವಳನ್ನು ಕೆಣಕಿ ನೋಡು, ಆಗ ನಿನಗೆ ತಿಳಿಯುತ್ತದೆ ನನ್ನ ಧೈರ್ಯ ಎಷ್ಟಿದೆ ಅಂತ. ಹಿಂದೆ ಇವಳ ತಂದೆ ಕೊಲೆಯಾದಾಗ ಎಲ್ಲಿ ಅಡಗಿತ್ತು ಈ ನಿನ್ನ ಪೌರುಷ? ಚಂದ್ರ, ನನ್ನ ಹೃದಯದಲ್ಲಿ ಅಡಗಿ ಮರೆತು ಹೋಗಿರುವ ಸೇಡಿನ ಜ್ವಾಲೆಗೆ ಮತ್ತಷ್ಟು ತುಪ್ಪ ಸುರಿದು ಕಿಚ್ಚಪ್ಪಿಸಿ ಬಿಟ್ಟಿಯಲ್ಲೋ. ನನ್ನ ಮಾವನನ್ನು ಕೊಂದವರು ಯಾರೆಂದು ಈಗಲೇ ಗೊತ್ತಾದರೆ ಅವರನ್ನು ಅಂತ್ಯ ನಿಮಿಷದಲ್ಲಿ ಇಂಚಿಂಚಾಗಿ ಕತ್ತರಿಸಿ ಹಾಕಿ ಅವರ ರಕ್ತವನ್ನು ಈ ಭೂತಾಯಿಗೆ ಹರಿಸದಿದ್ದರೆ ನಾನು ಕಲಿಯುಗದ ವೀರಾರ್ಜುನಲ್ಲ. ಈ ನನ್ನ ಪ್ರತಿಜ್ಞೆಗೆ ನನ್ನ ಮಾರುತೇಶ್ವರನೇ ಸಾಕ್ಷಿ. ಮಾರುತೇಶ್ವರ ಆ ಧೈರ್ಯ ಮತ್ತೆ ನಿನ್ನಲ್ಲಿದೆಯೇ? ಮತ್ತೊಮ್ಮೆ ಅವಳನ್ನು ಕೆಣಕಿ ನೋಡು, ಆಗ ನಿನಗೆ ತಿಳಿಯುತ್ತದೆ ಧೈರ್ಯ ಎಷ್ಟಿದೆ ಅಂತ. ಆದರೆ ಗಂಡಸಾಗಿ ಮುಂದೆ. ಓಕೆ ಅರ್ಜುನ್, ಓಕೆ. ಈ ಸವಾಲನ್ನು ಹಿಂದೆ ಸ್ವೀಕಾರ ಮಾಡುತ್ತೇನೆ, ಆದರೆ ಈ ಸಮಯ ಕಳೆದು ಮತ್ತೆ ಬರುತ್ತೇನೆ. ಸುಭದ್ರಾ, ಬಿ ಕೇರ್ಫುಲ್. ಹೋಗಲೇ ಹೋಗು, ನನಗೆ ಗೊತ್ತಿದೆ ನಿನ್ನ ಧೈರ್ಯ ಎಷ್ಟಿದೆ ಅಂತ. ಸುಭದ್ರ, ಏನಿದು ನಿನ್ನ ಅವಸ್ಥೆ? ವಾಯು ಉಯರಕ್ಕೆಂದು ಬಂದಿದ್ದೆ. ಈ ಬೇಟೆಗಾರನ ಕೈಗೆ ಸಿಕ್ಕಿ ನಿಮ್ಮಿಂದ ಪಾರಾದೆ. ಒಂಟಿ ಹೆಣ್ಣಾಗಿ ಈ ಸ್ಥಳಕ್ಕೆಲ್ಲ ಬರಬಾರದು ಸುಭದ್ರ. ಮೊದಲು ಮನೆಗೆ ಹೋಗೋಣ ನಡೆ. ನೀವೀಗ ನನ್ನ ಪತಿ ಆಗಬೇಕೆನ್ನುವುದೇ ನನ್ನ ಆಸೆ. ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳಿ. ಅಣ್ಣನ ಆಜ್ಞೆ ಅವತ್ತೇ ಸಿಕ್ಕಿದೆಯಲ್ಲ ಸುಭದ್ರ. ಈಗಲೇ ನಡೆದು ಹೋಗಲಿ ನಮ್ಮಿಬ್ಬರ ಗಾಂಧರ್ವ ವಿವಾಹ. ಸತ್ಯವಾಗ್ಲು ಸತ್ಯವಾಗಲು ಸುಭದ್ರ. ನನ್ನಾಣೆ ನಿನ್ನಾಣೆ, ಈ ವನ ದೇವತೆಯ ಸಾಕ್ಷಿಯಾಗಿಯೂ ನೀನೇ ನನ್ನ ಸ್ಥಿತಿ.
ಸುಭದ್ರ, ಬೇಗ ಮನೆಗೆ ಹೋಗೋಣ. ಆಯ್ತು, ನಡೆಯಿರಿ, ಹೋಗೋಣ.